ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಒಬ್ಬರು ಈಗ ವಿವೋ ಫೋನಲ್ಲಿ ಸ್ಕ್ರೀನ್ ರೆಕಾರ್ಡ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ಬೇಕು ಅಂತ ಕೇಳಿದ್ರು. ಅಂದರೆ ಸ್ಕ್ರೀನ್ ರೆಕಾರ್ಡ್ ಆಗ್ತಿದೆ, ನಂದು ವಾಯ್ಸ್ ರೆಕಾರ್ಡ್ ಆಗ್ತಿಲ್ಲ ಅಂತ ಕೇಳ್ಕೊಂಡ್ರು. ಈಗ ವಿವೋ ಫೋನಲ್ಲಿ ಸ್ಕ್ರೀನ್ ರೆಕಾರ್ಡ್ ಮಾಡಿದಾಗ ವಾಯ್ಸ್ ಯಾವ ಥರ ರೆಕಾರ್ಡ್ ಆಗುತ್ತೆ, ರೆಕಾರ್ಡ್ ಹೇಗೆ ಮಾಡೋದು, ನಾವು ಮಾತಾಡೋ ವಾಯ್ಸ್ ಯಾವ ಥರ ಬರೋದು ಅನ್ನೋದನ್ನ ನಾವು ನೋಡೋಣ. ಫಸ್ಟ್ ಒಂದು ವಿವೋ ಫೋನ್ ತಗೊಳ್ಳೋಣ. ವಿವೋ ಫೋನ್ ಇದೆ. ವಿವೋ ಫೋನ್ ತಗೊಂಡ್ವಿ. ಇದು ಮೇಲ್ಗಡೆ ಹೇಳಿದ್ರೆ ಸ್ಕ್ರೀನ್ ರೆಕಾರ್ಡ್ ಇರುತ್ತೆ. ನನ್ನ ವಿವೋ ಫೋನಲ್ಲಿ ಸ್ಕ್ರೀನ್ ರೆಕಾರ್ಡ್ ಇಲ್ಲೂ ಇಲ್ಲ. ಅಲ್ಲಿಲ್ಲ ಅಂದರೆ ಆಲ್ಮೋಸ್ಟ್ ಇಲ್ಲಿರ್ತದೆ. ಪೆನ್ಸಿಲ್ ಟಚ್ ಮಾಡಿಬಿಟ್ಟು ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ಎಲ್ಲಿದೆ ಇದ್ರ ಮೇಲೆ ಪ್ರೆಸ್ ಮಾಡಿ ಇಟ್ಕೊಂಡು ಎಲ್ಲಿ ಬೇಕಲ್ಲಿ ಕೂರಿಸ್ಕೊಂಡು ಇದು ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಾದ್ಮೇಲೆ ಸ್ಕ್ರೀನ್ ರೆಕಾರ್ಡ್ ಮೇಲೆ ಟಚ್ ಮಾಡಿ. ಸ್ಕ್ರೀನ್ ರೆಕಾರ್ಡ್ ಆಗುತ್ತೆ, ಬಟ್ ನಮಗೆ ಇದು ಬೇಕಾಗಿಲ್ಲ. ನಮಗೆ ಬೇಕಾಗಿರೋ ಸ್ಕ್ರೀನ್ ರೆಕಾರ್ಡ್ನ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಫಸ್ಟ್ ಅದು ಕ್ಲೋಸ್ ಮಾಡಬೇಕು. ಕ್ಲೋಸ್ ಆಗಿದೆ. ಈಗ ರೆಕಾರ್ಡ್ ಸೌಂಡ್ ಅಂತಿದೆಯಲ್ಲ, ಈ ಆಪ್ಷನ್ಗೆ ಹೋಗಿ ರೆಕಾರ್ಡ್ ಸೌಂಡಲ್ಲಿ ಸಿಸ್ಟಮ್ ಆಡಿಯೋ, ಮೈಕ್ರೋಫೋನ್ ಆಡಿಯೋ, ಸಿಸ್ಟಮ್ ಆಡಿಯೋ ಆ್ಯಂಡ್ ಮೈಕ್ರೋಫೋನ್ ಆಡಿಯೋ ಅಂತ. ನೀವು ಈಗ ಏನಾದ್ರು ಹೆಡ್ಸೆಟ್ ಹಾಕೊಂಡಿದ್ರೆ ಹೆಡ್ಸೆಟ್ ಆಡಿಯೋ ಏನಾದ್ರು ಇದು ಮಾಡೋಂಗಿದ್ರೆ ಮೈಕ್ರೋಫೋನ್ ಆನ್ ಮಾಡ್ಕೊಳ್ಳಿ. ಇಲ್ಲ ನಾನು ಹೆಡ್ಸೆಟ್ ಹಾಕೊಳ್ಳಲ್ಲ, ಸಿಸ್ಟಮ್ದೇ ಬೇಕು ಅಂದರೆ, ನಾವು ಮಾತಾಡೋದು ರೆಕಾರ್ಡ್ ಆಗಬೇಕಂದ್ರೆ ಅದು ಹಾಕ್ಕೊಳ್ಳಿ. ನಮ್ಗೆ ಎರಡೂ ಬೇಕು, ಸಿಸ್ಟಮ್ ಆಡಿಯೋ ಆ್ಯಂಡ್ ಮೈಕ್ರೋಫೋನ್ ಸೌಂಡು ಎರಡೂ ಬೇಕು ಅಂದರೆ ಇದನ್ನು ಕ್ಲಿಕ್ ಮಾಡಿ. ಅಲ್ಲಿ ನನ್ನಾಗಿರ್ತದೆ, ಇದನ್ನು ಕ್ಲಿಕ್ ಮಾಡಿ. ಈಗ ನೀಟಾಗಿ ವಿಡಿಯೋಲಿ ಆಡಿಯೋನೂ ಬರುತ್ತೆ, ನಾವು ಮಾತಾಡೋ ಆಡಿಯೋನೂ ಬರುತ್ತೆ. ಈ ಒಂದು ಡೆಮೋ ಮಾಡಿ ತೋರಿಸೋಣ. ಟಚ್ ಮಾಡಿ. ಹಲೋ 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 ಬರುತ್ತಾ ನೋಡೋಣ. ಹಲೋ ಅಂತ ಹೇಳಿದ್ದೀನಿ, ಬರುತ್ತಾ ನೋಡೋಣ. ವಿಡಿಯೋ ಕ್ಲೋಸ್ ಮಾಡಿ. ವಿಡಿಯೋ ಪ್ಲೇ ಆಗ್ತಿದೆ. ಬರುತ್ತಾ ನೋಡೋಣ. ಹಲೋ ಅಂತ ಹೇಳಿದ್ದೀನಿ, ಬರುತ್ತಾ ನೋಡೋಣ. ಸಕ್ಸಸ್ ಫ್ರೆಂಡ್ಸ್. ಆಡಿಯೋ ಚೆನ್ನಾಗಿ ಬರ್ತಾಯಿದೆ. ಏನಾದ್ರು ಗೊತ್ತಾಗಲಿಲ್ಲ ಅಂದರೆ ಈ ರೀತಿ ಮಾಡ್ಕೊಳ್ಳಿ.